ಅಂಬಿಕಾ ಕನ್ನಡತಿ ಚಾನಲ್. ಹೋಪ್ ಲಾಸ್ಟ್ ವೀಕ್ ಎಲ್ಲ ನಿಮ್ಮದು ಲಾಸ್ಟ್ ವೀಕ್ ಚೆನ್ನಾಗಾಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಫ್ರಿಡ್ಜ್ನಲ್ಲಿ ಹೇಗೆ ನಾನು ವೆಜಿಟೇಬಲ್ಸ್ನ ಸ್ಟೋರೇಜ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ, ಮತ್ತು ಮಥುರಾಯಿಂದ ಬೃಂದಾವನದಿಂದ ನನಗೆ ಒಬ್ಬರು ಒಂದು ಕೃಷ್ಣನ ಗಿಫ್ಟ್ ಮಾಡಿದ್ದಾರೆ. ಅದರ ವಿವರಣೆಯ ವಿಡಿಯೋನ ನಾನು ಇವತ್ತು ಇದರಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಸಂಜೆ ಇವತ್ತು ಆಫೀಸಿಂದ ಬಂದಾದ ಮೇಲೆ ದೇವ್ರ ದೀಪ ಅಂಟಿಸಿ ಪೂಜೆನ ಮಾಡಿದ್ದೀನಿ. ಇವತ್ತು ಪೂಜೆ ಕೆಲಸ ಮುಗಿದಿದೆ. ಸೊ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ನನ್ನ ರೆಫ್ರಿಜರೇಟರಲ್ಲಿ ನಾನು ಯಾವ ರೀತಿ ವೆಜಿಟೇಬಲ್ಸ್ನೆಲ್ಲ ಸ್ಟೋರೇಜ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಟಯರ್ಡ್ ಆಗಿದೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇವತ್ತು ಸ್ವಲ್ಪ ಮ್ಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾರ್ಮಲಾಗಿ ಇಪ್ಪಿ ನೂಡಲ್ಸ್ನ ಯೂಸ್ ಮಾಡ್ತೀನಿ ನಾನು. ಯಾವುದೇ ರೀತಿ ವೆಜಿಟೇಬಲ್ಸ್ ಎಲ್ಲ ಏನು ಹಾಕೋದಿಲ್ಲ, ಯಾಕೆಂದರೆ ವೆಜಿಟೇಬಲ್ಸ್ ಹಾಕಿದ್ರೆ ಮಕ್ಕಳು ತೆಗ್ದು ಅದನ್ನು ಸಪ್ರೇಟಾಗಿ ಇಡ್ತಾರೆ. ಸೊ ಇಪ್ಪಿ ನೂಡಲ್ಸ್ ನಾವು ಹಾಗೇ ಅದರ ಮಸಾಲ ಪೌಡರು ಮತ್ತು ನೂಡಲ್ಸ್ನ ನಾವು ಪ್ರೆಸ್ ಮಾಡ್ದಂಗೆ ಹೇಗೆ ರೌಂಡ್ ಇರುತ್ತೋ ಹಾಗೇ ಹಾಕಿಬಿಟ್ಟು ನೀವು ಆ ಮಸಾಲ ಹಾಕಿದ್ರೆ ಸಾಕು. ಟೇಸ್ಟಿಯಾಗಿ ನಮಗೆ ಇಪ್ಪಿ ನೂಡಲ್ಸ್ ಆಗುತ್ತೆ, ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ತಿಂದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಟಯರ್ಡ್ ಆಗಿರೋದ್ರಿಂದ ಫಸ್ಟು ಸ್ವಲ್ಪ ನೂಡಲ್ಸ್ನ ತಿಂದ್ಬಿಡ್ತೀನಿ, ಆಮೇಲೆ ಬೇರೆ ಕೆಲಸದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ನಾರ್ಮಲಾಗಿ ನಾನು ರೆಫ್ರಿಜರೇಟರಲ್ಲಿ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಇದನ್ನೆಲ್ಲ ಏನಪ್ಪ ಅಂತ ಅಂದರೆ ಒಂದು ದೊಡ್ಡ ಬಾಕ್ಸಲ್ಲಿ ಒಂದು ಸತಿ ತಂದು ಇಟ್ಕೊಂಡು ಬಿಡ್ತೀನಿ. ಅದನ್ನೆಲ್ಲ ನಾನು ಕೆಳಗಡೆ ಫ್ಲೋರ್ದು ಫ್ರಿಡ್ಜ್ ಏನು ಬರುತ್ತೆ ಅದರಲ್ಲಿ ಇಟ್ಟಿರ್ತೀನಿ. ವೆರಾಸ್ ನಾನು ಡೈಲಿ ಯೂಸ್ಗಾಗಿ ಸ್ವಲ್ಪ ಸಣ್ಣ ಸಣ್ಣ ಬಾಟಲ್ಸ್ಗಳನ್ನ ಯೂಸ್ ಮಾಡ್ತೀನಿ. ಈ ಹನಿಗೆ ಬರುತ್ತಲ್ಲ ಆ ಬಾಟಲ್ಸ್ಗಳನ್ನ, ಮತ್ತು ಈ ಕಿಸಾನ್ ಜಾಮ್ಗೆಲ್ಲ ಬರುತ್ತಲ್ಲ ಆ ಬಾಟಲ್ಸ್ನೆಲ್ಲನೂ ನಾನು ಈ ಥರ ಹಸಿಮೆಣ್ಸಿನ್ಕಾಯಿ ಸ್ಟೋರೇಜ್ಗೆ ಇಟ್ಕೊಳ್ತೀನಿ. ಅಂದರೆ ನನಗೆ ಡೈಲಿ ಯೂಸ್ಗೆ ಬೇಕಾಗೋದನ್ನು ಮೇಲ್ಗಡೆ ರ್ಯಾಕಲ್ಲಿ ಇಟ್ಟಿರ್ತೀನಿ ಫ್ರಿಡ್ಜಲ್ಲಿ. ಹಸಿಮೆಣ್ಸಿನ್ಕಾಯಿ ಇರ್ಬೋದು, ಕೊತ್ತಂಬರಿ ಸೊಪ್ಪು ಇರ್ಬೋದು, ಕರ್ಬೇವಿನ ಸೊಪ್ಪು ಇರ್ಬೋದು, ಮತ್ತು ಅದರಲ್ಲಿ ಏನಿನ್ನ ಎಕ್ಸ್ಟ್ರಾ ಇರುತ್ತೆ ಆ ಬಾಕ್ಸಲ್ಲಿ, ದೊಡ್ಡ ಬಾಕ್ಸಲ್ಲಿ, ಅದು ಕೆಳಗಡೆಗೆ ನಾನು ಸ್ಟೋರೇಜ್ ಮಾಡ್ಕೊಳ್ತೀನಿ. ಈ ಥರ ಯೂಸೇಜ್ ಮಾಡ್ಕೊಳ್ತೀನಿ. ಒಂದು ಸತಿ ನಾನು ಒಂದೇ ಕಡೆ ಎಲ್ಲನೂ ಚಿಕ್ಕ ಚಿಕ್ಕ ಬಾಟ್ಲಾಗಿರೋದ್ರಿಂದ ಎಲ್ಲ ಒಂದೇ ಕಡೆ ಇಟ್ಟಿರ್ತೀನಿ. ಸೊ ಅದೊಂದೇ ಒಂದು ಟ್ರೇ ತೊಗೊಂಡ್ರೆ ಸಾಕು. ನಂಗೆ ಹಸಿಮೆಣ್ಸಿನ್ಕಾಯಿಂದ ಹಿಡಿದು ಕರ್ಬೇವಿನ ಸೊಪ್ಪು, ಶುಂಠಿ ಎಲ್ಲನೂ ಒಂದೇ ಟ್ರೇಯಲ್ಲಿ ನನಗೆ ಸಿಗುತ್ತೆ. ಈ ಥರ ನಾನು ಚಿಕ್ಕ ಚಿಕ್ಕ ಬಾಟ್ಲ್ಗಳಲ್ಲಿ ನಾನು ಸ್ಟೋರೇಜ್ ಮಾಡಿ ಇಟ್ಕೊಳ್ತೀನಿ. ಬಾಟ್ಲ್ಗಳು ನೋಡೋದಕ್ಕೂ ಚೆನ್ನಾಗಿರುತ್ತೆ, ಮತ್ತು ನಮಗೆ ಒಂದೇ ಅಟೆಂಪ್ಟಲ್ಲಿ ಅಷ್ಟು ಐಟಮ್ಸು ನಮಗೆ ಒಟ್ಟಿಗೆನೇ ಸಿಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ನಾನು ವೆಜಿಟೇಬಲ್ಸ್ನೆಲ್ಲನೂ ಆವಾಗ ಮಾರ್ನಿಂಗ್ ಕಟ್ ಮಾಡಿ ಯೂಸೇಜ್ ಮಾಡಿದ್ರೆ ನನಗೆ ತುಂಬಾ ಲೇಟ್ ಆಗಿಬಿಡುತ್ತೆ ಆಫೀಸ್ಗೆ ಹೋಗೋದಕ್ಕೆ.
ಸೊ ಹಾಗಾಗಿ ಏನು ಮಾಡ್ತೀನಿ ಅಂತ ಅಂದರೆ ಕೋಸ್ ಇರ್ಬೋದು, ಇಲ್ಲ ಹುಳ್ಳಿಕಾಯಿ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಸೊ ಈ ಥರ ಬೀಟ್ರೂಟ್ ಇರ್ಬೋದು, ಇದನ್ನೆಲ್ಲ ನಾನು ಏನು ಮಾಡ್ತೀನಿ ತಂದೆ ಅಂತ ಅಂದರೆ ಅದನ್ನು ಸಣ್ಣದಾಗಿ, ಅಂದರೆ ನನಗೆ ಯಾವ ಥರ ನೆಸಸರಿ ಇದೆ ಅದು ಪಲ್ಯಕ್ಕೋ ಸಾರಿಗೋ ಅದು ಏನಿದೆ ಅಂತ ನೋಡಿಕೊಂಡು ಅದ್ರ ಪ್ರಕಾರ ನಾನು ಫಸ್ಟೇ ನೀಟಾಗಿ ಕಟ್ ಮಾಡಿ ಒಂದು ಬಾಕ್ಸಲ್ಲಿಟ್ಟು ಕೆಳಗಡೆ ಇರುವಂತಹ ರ್ಯಾಕ್ನಲ್ಲಿ, ಫ್ರಿಜ್ಜಲ್ಲಿ ಕೆಳಗಡೆ ಇರುವಂಥ ರ್ಯಾಕಲ್ಲಿ ನಾನು ಅದನ್ನು ಸ್ಟೋರೇಜ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಈ ಟೊಮ್ಯಾಟೊ ಎಲ್ಲ ಏನಿರುತ್ತಲ್ಲ ಅದನ್ನು ನಾನು ಕೆಳಗಡೆ ರ್ಯಾಕಲ್ಲಿ ಸ್ಟೋರೇಜ್ ಮಾಡಿರ್ತೀನಿ. 1 kg 2 kg ತಂದರೆ ಕೆಳಗಡೆ ರ್ಯಾಕಲ್ಲಿ ಸ್ಟೋರೇಜ್ ಮಾಡ್ತೀನಿ. ಬಟ್ ನಾನು ಡೈಲಿ ಯೂಸೇಜ್ಗೆ ಸ್ವಲ್ಪ ಟೊಮ್ಯಾಟೋನ ನಾನು ಫಸ್ಟ್ ರ್ಯಾಕಲ್ಲಿ ಈ ಥರ ಬ್ಯಾಸ್ಕೆಟ್ ಒಳಗಡೆ ಫಸ್ಟೇ ತೊಳೆದ್ಬಿಟ್ಟು ಇಟ್ಬಿಟ್ಟಿರ್ತೀನಿ. ಸೊ ದಟ್ ನಾವು ತಗೊಂಡು ಅದನ್ನು ಡೈರೆಕ್ಟಾಗಿ ಯೂಸ್ ಮಾಡ್ಕೋಬೋದು. ಈ ಥರ ನಾನು ಇದನ್ನು ಮಾತ್ರ ಸಪ್ರೇಟಾಗಿ ತೊಗೊಳ್ತೀನಿ, ತೊಳೆದ್ಬಿಟ್ಟಿರ್ತೀನಿ. ಉಳಿದಿದ್ದನ್ನು ನಾನು ಕೆಳಗಡೆನೇ ಇಟ್ಬಿಡ್ತೀನಿ. ಸೊ ನನಗೆ ಅಂದರೆ ಈಸಿ ಯೂಸೇಜ್ಗಾಗುತ್ತೆ. ಬೆಳಿಗ್ಗೆ ನಾವು ಫಸ್ಟ್ ರ್ಯಾಕಲ್ಲಿ ಇಮಿಡಿಯೇಟಾಗಿ ಆ ಬ್ಯಾಸ್ಕೆಟ್ ಎಳ್ಕೊಂಡಿದ ತಕ್ಷಣ ನಮ್ಗೆ ಏನು ಬೇಕೋ ಐಟಮ್ ನಮಗೆ ಇಮಿಡಿಯೇಟಾಗಿ ಸಿಗುತ್ತೆ. ಸೊ ಹಾಗಾಗಿ ಟೊಮೆಟೊ ನನಗೇನು ಬೇಕಾಗುತ್ತೆ, ಟೊಮೆಟೊ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಬ್ಯಾಸ್ಕೆಟಲ್ಲಿಟ್ಟು ಅದನ್ನೆಲ್ಲ ನೀಟಾಗಿ ತೊಳೆದುಬಿಟ್ಟು ಫಸ್ಟೇನೆ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ.
ನಾವು ಈ ಥರ ಮಾಡೋದ್ರಿಂದ ನಿಜವಾಗ್ಲೂ ಫ್ರಿಜ್ಜನ್ನು ನಾವು ನೀಟಾಗಿ ಅರೇಂಜ್ ಮಾಡ್ಕೊಂಡಿರ್ತೀವಿ ಮತ್ತು ನೆಸಸರಿ ಥಿಂಗ್ಸು ನಮಗೆ ಬೇಗ ಸಿಗುತ್ತೆ ಮತ್ತು ಎಕ್ಸ್ಟ್ರಾ ಥಿಂಗ್ಸ್ ಏನಿರುತ್ತೆ ಅದನ್ನು ನಾವು ನೀಟಾಗಿ ಒಂದು ಕವರ್ ಒಳಗಡೆ ಹಾಕಿ ಅದನ್ನು ಕೆಳಗಡೆ ರ್ಯಾಕಲ್ಲಿ ನಾವು ನೀಟಾಗಿ ನಾವು ಅರೇಂಜ್ ಮಾಡಿ ಇಟ್ಕೋಬೋದು. ಫ್ರಿಜ್ ಅಂತೂ ತುಂಬಾ ನೀಟಾಗಿ ಅರೇಂಜ್ ಆಗಿ ಇರುತ್ತೆ. ಸೊ ಇವಾಗ ನೂಡಲ್ಸ್ ಆಗಿದೆ, ನೂಡಲ್ಸು ತಿಂದ್ಬಿಡೋಣ. ನೆಕ್ಸ್ಟು ನಾನು ನಿಮ್ಗೆ ಏನಪ್ಪ ತೋರಿಸ್ತೀನಿ ಅಂತ ಅಂದರೆ ಮಥುರಾಯಿಂದ ತಂದಿರೋ ಅಂತಹ ದ್ವಾರಕಾಯಿಂದ ತಂದಿರೋ ಅಂತಹ ಇದನ್ನು ಕೃಷ್ಣಂದು ಏನಿದೆ ವಿಗ್ರಹ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು ಇದೇನು ತೋರಿಸ್ತಾ ಇದ್ದೀನಿ, ಒಂದು ಕವರಲ್ಲಿ ಕೃಷ್ಣ ಇದೆ. ಇದು ಕಂಪ್ಲೀಟ್ ಇದು ಬ್ಲ್ಯಾಕ್ ಕಲರ್ ಕಲ್ಲಲ್ಲೇ ಮಾಡಿರೋದು. ಕಂಪ್ಲೀಟ್ ಇದು ಮಾರ್ಬಲ್ ಅಂತ ನನಗನ್ನಿಸ್ತು, ನನಗೆ ಫೀಲ್ ಆಯಿತು. ಅಂದರೆ ಒಂಥರ ಸಾಫ್ಟ್ನೆಸ್ ಇದೆ, ಕಲ್ಲಲ್ಲಿ ಪೂರ್ತಿ ಸಾಫ್ಟ್ನೆಸ್ ಇದೆ, ತುಂಬಾ ಚೆನ್ನಾಗಿದೆ. ಅದಕ್ಕೆ ಕಿವಿಯಲ್ಲಿ ಸಹ ಹೋಲ್ ಮಾಡಿದ್ದಾರೆ, ಕಿವಿಗೆ ಕೂಡ ನಾವು ಅದಕ್ಕೆ ವಾಲೆ ಎಲ್ಲನೂ ಹಾಕ್ಬೋದು. ತುಂಬ ಥ್ಯಾಂಕ್ಸ್. ಇದನ್ನು ತಗೊಂಡು ಬಂದು ಕೊಟ್ಟವ್ರಿಗಂತೂ ನಾನೇ ಹೇಳಿದ್ದೆ ಈ ಥರ ಅವ್ರು ಬೃಂದಾವನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ಅಲ್ಲಿಂದ ನನಗೆ ಒಂದು ಅಂಬೇಗಾಲ್ ಕೃಷ್ಣನ್ ತೊಗೊಂಬಂದು ಕೊಡಿ ಅಂತ ಹೇಳಿದ್ದೆ. ಸೊ ಅದನ್ನು ತೊಗೊಂಡು ಬಂದಿದ್ದಾರೆ. ನನಗೆ ತುಂಬಾ ಖುಷಿ ಆಯಿತು ಅದನ್ನು ನೋಡಿಬಿಟ್ಟು. ನನ್ನ ಹತ್ರ ಹೆಚ್ಚಿಗೆ ಕೃಷ್ಣನ ವಿಗ್ರಹಗಳಿದೆ. ನನ್ನ ಕೃಷ್ಣನ ವಿಗ್ರಹ ಅಂದರೆ ಒಂಥರ ಏನೋ ಸಂತೋಷ ನನಗೆ. ಸೊ ಹಾಗಾಗಿ ಇದನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ಬರೀ ವಿಗ್ರಹ ಮಾತ್ರ ಅಲ್ಲ, ವಿಗ್ರಹದ ಜೊತೆಗೆ ಅದಕ್ಕೆ ತುಂಬಾ ಚೆನ್ನಾಗಿರುವಂತಹ ಬಟ್ಟೆ ಸಹ ತಂದಿದ್ದಾರೆ. ಬಟ್ಟೆ, ಕಿರೀಟ ಎಲ್ಲನೂ ತಂದಿದ್ದಾರೆ. ನಾನಿವತ್ತು ಒಂದು ದಿವಸಕ್ಕೆ ನಾನು ಅದಕ್ಕೆ ಅಲಂಕಾರ ಮಾಡ್ತೀನಿ. ಆಮೇಲೆ ಆ ಬಟ್ಟೆ ಕಿರೀಟನೆಲ್ಲ ತೆಗೆದಿಟ್ಬಿಡ್ತೀನಿ. ನೆಕ್ಸ್ಟ್ ಯಾವುದಾದ್ರು ಹಬ್ಬ ಬಂದಾಗ ಹಾಕ್ಕೊಳ್ತೀನಿ, ಆ ಥರ ಮಾಡ್ತೀನಿ. ಇವತ್ತು ಒಂದು ದಿವಸಕ್ಕೆ ನಾನು ಅದನ್ನು ಕಿರೀಟನ ಮತ್ತು ಬಟ್ಟೆನ ಹಾಕಿ ಪೂಜೆ ಮಾಡ್ತೀನಿ. ಮತ್ತು ಅದ್ರ ಜೊತೆಗೆ ಅವರು ಬೃಂದಾವನದಿಂದ ಅಲ್ಲಿನ ಮಣ್ಣು ಸಹ ತಂದಿದ್ದಾರೆ. ಅದೊಂಥರ ಸಿಲ್ವರಿಶ್ ಕಲರ್ ಇದೆ, ತುಂಬಾ ಶೈನಿಂಗ್ ಇದೆ. ನೋಡಿ, ಇದು ಬಂದ್ಬಿಟ್ಟು ಬೃಂದಾವನದಿಂದ ತಂದಿರೋ ಅಂತಹ ಮಣ್ಣಿದು. ನೋಡಿ, ಈ ಥರ ಕಲರಲ್ಲಿದೆ, ಬೃಂದಾವನದಿಂದ ತಂದಿರೋದಿದು. ಇದನ್ನು ಯಾವುದಾದ್ರೂ ಗಿಡಕ್ಕೆ ಹಾಕೋಣವಾ ಅಥವಾ ತುಳಸಿ ಗಿಡಕ್ಕೆ ಯಾವುದಕ್ಕಾದರೂ ಹಾಕೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಅಷ್ಟೇ ಅಲ್ಲ, ಅಲ್ಲಿಂದ ಒಂದು ಉಂಡೆದು ವಿಭೂತಿ ಸಹ ತಂದಿದ್ದಾರೆ. ವಿಭೂತಿನ ಡೈಲಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಆ ವಿಭೂತಿನೂ ಸಹ ನಾನಿವಾಗ ನಿಮಗೆ ತೋರಿಸ್ತೀನಿ. ಮತ್ತು ಬೃಂದಾವನದಿಂದ ತುಳಸಿ ಬೀಜಾನ ಸಹ ತಂದಿದ್ದಾರೆ. ಐ ಹೋಪ್ ಇದನ್ನು ಯಾವಾಗಾದರೂ ನಾನು ಹಾಗೆ ತುಳಸಿ ಗಿಡಕ್ಕೆ ಹಾಕ್ತೀನಿ. ಇವಾಗ ಹಾಕಿದ್ರೆ ವಿಂಟರ್ ಸೀಸನ್ ಅಲ್ವಾ, ಬರಲ್ಲ. ಸೊ ಅದರಿಂದ ಹಾಗೆ ಇಟ್ಕೊಂಡಿರ್ತೀನಿ. ಸಮ್ಮರ್ ಶುರು ಆಗ್ತಾ ಇದ್ದಂಗೆ ಫೆಬ್ರವರಿ ಮಾರ್ಚಲ್ಲಿ ಇದನ್ನು ನಾನು ತುಳಸಿ ಕಟ್ಟೆಗೆ ಪೂಜೆ ಮಾಡ್ತೀನಿ, ಅಲ್ಲಿಗೆ ನಾನು ಅದನ್ನು ಹಾಕ್ಬಿಡ್ತೀನಿ. ಸೊ ಈಗ ಕೃಷ್ಣನಿಗೆ ನಾವು ತಂದಿರೋ ಅಂತಹ ಬಟ್ಟೆಯಿಂದ ಅಲಂಕಾರನ ಮಾಡಿ ನಾನು ನಿಮಗೆ ತೋರಿಸ್ತೀನಿ.
ಮತ್ತು ಅಲ್ಲಿಂದ ನನಗೊಂದು ಶಾಲ್ ಸಹ ತಂದಿದ್ದಾರೆ. ತುಂಬಾ ಚೆನ್ನಾಗಿದೆ, ಪ್ರಿಂಟೆಲ್ಲ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ನಂಗೆ ತುಂಬಾ ಇಷ್ಟ ಆಯಿತು ಆ ಶಾಲ್ ಸಹ. ತುಂಬಾ ಥ್ಯಾಂಕ್ಸ್ ಅವ್ರಿಗೆ. ಇವತ್ತಿನ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ನೀವು ನಿಜವಾಗ್ಲೂ ಈ ವಿಡಿಯೋನ ಎಂಜಾಯ್ ಮಾಡಿದರೆ ಮತ್ತು ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳನ್ನ ನೀವು ನೋಡಬೇಕು ಅಂತ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ನನ್ನ ಚಾನಲಲ್ಲಿ ಗಾರ್ಡನಿಂಗ್ ವೀಡಿಯೋಸ್, ಕ್ಲೀನಿಂಗ್ ವೀಡಿಯೋಸ್, ಹೋಮ್ ಆರ್ಗನೈಸೇಷನ್ ವೀಡಿಯೋಸ್, ಈ ಥರ ಹೆಚ್ಚು ಕಮ್ಮಿ 60ಕ್ಕಿಂತ ಹೆಚ್ಚು ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅಂಬಿಕಾ ಕನ್ನಡತಿ ಚಾನಲ್ ಅಂತ ಸ್ಮಾಲ್ ಲೆಟ್ರಲ್ಲಿ ಟೈಪ್ ಮಾಡ್ಕೊಳ್ಳಿ. ಅಂಬಿಕಾ ಕನ್ನಡತಿ ಚಾನಲನ್ನು ನನ್ನ ಚಾನಲಲ್ಲಿ 60ಕ್ಕಿಂತ ಹೆಚ್ಚು ವೀಡಿಯೋಗಳು ನಿಮಗೆ ಹೆಲ್ಪ್ಫುಲ್ ಆಗೋವಂಥ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ವೀಡಿಯೋಸ್ಗಳನ್ನ ನೋಡಿ ಎಂಜಾಯ್ ಮಾಡಿ, ಅದರ ಯೂಸ್ಫುಲ್ನೆಸ್ನ ನೀವೂ ತಗೊಳ್ಳಿ, ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಮತ್ತು ಈ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದ ವಿಡಿಯೋ.